ದಿನ ಕಳೆದಂತೆ ವಿಷವಾಗ್ತಾ ಇದೆ ಕಾಮಿನಿ ನದಿಯ ನೀರು. ನದಿಯಲ್ಲಿದ್ದ ಮೀನುಗಳ ಮಾರಣ ಹೋಮವೇ ನಡೆದಿದೆ. ಕಲುಷಿತ ನೀರಿನಿಂದ ಜಲಚರಗಳ ಜೊತೆಗೆ ಕೃಷಿ ಭೂಮಿಗೂ ಕೂಡ ಇದೀಗ ಕಂಟಕವಾಗಿ ಪರಿಣಮಿಸಿದೆ. ಸತ್ತು ನದಿಯಲ್ಲಿ ತೇಲುತ್ತಿರುವ ಮೀನುಗಳು, ಪಂಜರ ಕೃಷಿ ಮೂಲಕ ಸಾಕಿದ್ದ ಮೀನುಗಳ ಮಾರಣ ಹೋಮ, ದಿನ ಕಳೆದಂತೆ ಕಪ್ಪು ಬಣ್ಣಕ್ಕೆ ತಿರುಗ್ತಾ ಇದೆ ಕಾಮಿನಿ ನದಿಯ ನೀರು. ಹೌದು, ಇದು ಪಡುಬಿದ್ರೆಯ ಕಾಮಿನಿ ನದಿಯಲ್ಲಿ ಕಂಡು ಬರ್ತಾ ಇರುವ ದೃಶ್ಯ. ನದಿಯ ನೀರು ಕಲುಷಿತಗೊಂಡ ಪರಿಣಾಮ ಲಕ್ಷಾಂತರ ರೂಪಾಯಿ ಮೌಲ್ಯದ ಮೀನುಗಳು ಸಾವನ್ನಪ್ಪಿದ್ದು ಕೃಷಿಕರ ಆತಂಕಕ್ಕೆ ಕಾರಣವಾಗಿದೆ. ಎರಡು ದಿವಸಗಳ ಹಿಂದೆ ಬಂದ ಮಳೆಯ ಬಳಿಕ ಹೊಳೆಯ ನೀರು ಕಪ್ಪು ಬಣ್ಣಕ್ಕೆ ತಿರುಗಿ ಕಲುಷಿತಗೊಂಡಿದೆ. ಪಂಜರದಲ್ಲಿ ಸಾಕುವ ಮೀನುಗಳು ಹಾಗೂ ಹೊಳೆಯಲ್ಲಿದ್ದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಮೀನುಗಳು ಸತ್ತು ಹೋಗಿದ್ದು ಪರಿಸರದಾದ್ಯಂತ ದುರ್ವಾಸನೆಯಿಂದ ಕೂಡಿದೆ. ಹೊಳೆಯ ನೀರು ಕೃಷಿ ಭೂಮಿಗೂ ಆವರಿಸಿರುವುದರಿಂದ ಕೃಷಿ ಭೂಮಿಗೂ ಕೂಡ ಹಾನಿಯಾಗಿದೆ. ಈ ಭಾಗದಲ್ಲಿ ಇರುವ ಹೆಚ್ಚುತ್ತಿರುವ ಕೈಗಾರಿಕೆಗಳಿಂದಾಗಿ ಅಲ್ಲಿ ಹೊರಬಿಡುವ ರಾಸಾಯನಿಕ ಮಿಶ್ರಿತ ನೀರಿನಿಂದ ಮೀನುಗಳು ಸತ್ತು ಹೋಗಿವೆ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ನಾಲ್ಕು ವರ್ಷಗಳಿಂದ ನದಿಯ ನೀರು ಹಾಳಾಗ್ತಾ ಇದೆ. ಈ ಪ್ರದೇಶ ಮುಟ್ಟಳಿವೆಯಾಗಿದ್ದು ಹೊಳೆಯ ನೀರು ಸಮುದ್ರಕ್ಕೆ ಸೇರುವಂತೆ ಮಾಡಲು ಕಡಿಯಲಾಗುತ್ತದೆ. ಈ ವೇಳೆ ರಾಸಾಯನಿಕ ಮಿಶ್ರಿತ ನೀರುಗಳು ಬೆರೆತುಕೊಳ್ಳುತ್ತದೆ. ಕೃಷಿ ಭೂಮಿಗೂ ಕೂಡ ನೀರು ಬಂದು ಕೃಷಿಗೂ ಕೂಡ ಹಾನಿಯಾಗಿವೆ. ಈ ಬಗ್ಗೆ ಗ್ರಾಮ ಪಂಚಾಯತ್ ಗಮನಕ್ಕೆ ತರಲಾಗಿದೆ ಎನ್ನುತ್ತಾರೆ ಜಾರಂದಾಯ ದೈವಸ್ಥಾನದ ಪ್ರಧಾನ ಅರ್ಚಕ ಸ್ಥಳೀಯರಾದ ಸುಧಾಕರ ಪೂಜಾರಿ. ನಾನು ಇಲ್ಲಿ ಜಾರಂದ ದೇವಸ್ಥಾನ ಪಡುವಿದ್ದೀವಿ. ಜಾರಂದ ದೇವಸ್ಥಾನ ಪ್ರಧಾನ ಅರ್ಚಕ ಸುಧಾಕರ ಪೂಜಾರಿ ಅಂತ. ಇಲ್ಲಿ ನಾಲ್ಕು ವರ್ಷದಿಂದ ನಮ್ಮ ನದಿಯ ನೀರು ಎಲ್ಲ ಹಾಳಾಗ್ತದೆ, ಮತ್ತು ನಮ್ಮದು ಸಾಗುವಲ್ಲಿ ಬಿತ್ತಿದ್ದೆಲ್ಲ ಹೋಗಿದೆ. ಅದರಲ್ಲಿ ಎಂಥ ಕೆಮಿಕಲ್ ಎಲ್ಲ ಉಂಟು, ಎಂಥ ಮಾಡಿದ್ರೆ ಇನ್ನು ಪುನಃ ನಾವು ಬೀಜ ಬಿತ್ತಬೇಕು. ಹಾಗಾದರೆ ಇದರಲ್ಲಿ ಈ ಮುಂಚೆ ಏನೂ ಆಗಲಿಲ್ಲ. ಈಗ ನಾಲ್ಕು ವರ್ಷದಿಂದ ಇದು ಕೆಮಿಕಲ್ ನೀರು ಬಿಟ್ಟು ನಮ್ಮ ಗದ್ದೆ ಮುಂಗಿ ಎಲ್ಲ ಹಾಳಾಗಿದೆ. ಮತ್ತು ಮೀನು ಸಹ ತುಂಬ ಹಾಳಾಗಿದೆ. ಈ ಸಲ ಎಲ್ಲ ಮೇಲೆ ಒದ್ದಿದೆ ನೀರಿನಲ್ಲಿ ಸತ್ತು. ಅದರಿಂದ ನೀವು ಏನಾದರೂ ಇದಕ್ಕೊಂದು ದಾರಿ ಮಾಡಬೇಕು. ಮತ್ತು ಎಲ್ಲ ಇದು ನಮ್ಮ ಸಾಗುವಲ್ಲಿ ಸಹ ನಷ್ಟ ಆಗಿದೆ. ನಮಗೆ ಒಮ್ಮೆ ಬಿತ್ತಿದ್ದೆಲ್ಲ ಹೋಗಿದೆ ಈ ನೀರಿನಿಂದ. ಸ್ನೇಹಿತ್ ಹಾಗೂ ನಿತಿನ್ ಎಂಬ ಯುವಕರು ಸೇರಿಕೊಂಡು ಎರಡು ತಂಡವಾಗಿ 15 ಮಂದಿ ಗಾಡಿಪಟ್ನ ಹಾಗೂ ನಡಿಪಟ್ನದ ಜಾರಂದಾಯ ದೈವಸ್ಥಾನದ ಬಳಿ ಪಂಜರದಲ್ಲಿ ಮೀನು ಸಾಕಾಣಿಕೆಯನ್ನ ಆರಂಭಿಸಿದ್ರು. ಪಂಜರಕ್ಕಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದು ವಿದೇಶಗಳಿಗೆ ರಫ್ತು ಮಾಡಲಾಗುವ ಮುಡಾವು ಕ್ಯಾಬೇಜ್ ಮೀನುಗಳು ಸಾಕಾಣಿಕೆ ಮಾಡಿದ್ರು. ಆದರೆ ಈ ಎರಡು ದಿನಗಳ ಹಿಂದೆ ಸುಮಾರು 9 ಟನ್ ಮೀನುಗಳು ಸತ್ತು ಹೋಗಿವೆ. ಅಲ್ಲದೆ ಹೊಳೆಯಲ್ಲಿರುವ ಪಯ್ಯ, ಕಾನೆ, ಕ್ಯಾಬೇಜ್, ಮಾಲ, ಇರ್ಪೆ, ತೆಬೇರಿ ಮೀನುಗಳು ಕೂಡ ಸತ್ತು ಹೋಗಿದೆ. ಪಂಜರ ಕೃಷಿ ಮಾಡಲು ಹೋಗಿ 22 ಲಕ್ಷಕ್ಕೂ ಅಧಿಕ ನಷ್ಟವಾಗಿದೆ. ಕಂಪನಿಗಳಿಂದ ಹೊರಬಿಡುವ ಕೆಮಿಕಲ್ಗಳಿಂದ ಮೀನುಗಳ ಮಾರಣ ಹೋಮವಾಗಿದೆ ಅನ್ನುವುದು ಸ್ಥಳೀಯರ ಆರೋಪ. ನಮ್ದು ಪಂಜರದು ಕಮ್ಮಿ ಅಂದ್ರೆ ಒಂದು 9 ಟನ್ ಮೀನಿತ್ತು. 9 ಟನ್ ಮೀನಲ್ಲಿ ಎಲ್ಲ ಮೀನು ಸತ್ತೋಗಿದೆ, ಏನು ಮೀನಿಲ್ಲ. ನಮ್ಮ ಪಂಜರದು ಬಿಟ್ಟು ಅದಲ್ಲದೆ ಈ ನದಿಯಲ್ಲಿದ್ದದ್ದು ಕಮ್ಮಿ ಅಂದ್ರೆ 10-15 ಲಕ್ಷದ ಮೀನು ಸತ್ತೋಗಿದೆ. ಅದು 10-15 ಲಕ್ಷ ಅಂದ್ರೆ ನದಿ ದೊಡ್ಡ ನದಿ ಕಾಮಿನಿ ನದಿ ಅಂತ ಹೇಳ್ತೇವೆ. ಇದಕ್ಕೆ ಹೆಜ್ಮಾಡಿ ಅವರಾಗಲಿ ಪಡಿದ್ರೆ ಅವರಾಗಲಿ ಎಲ್ಲ ಇದರ ಮೇಲೇ ಡಿಪೆಂಡ್ ಆಗಿರ್ತಾರೆ. ಎಲ್ಲ ಮೀನು ಸತ್ತೋಗಿದೆ. ಮಾಲ, ಇರ್ಪೈ, ಕ್ಯಾವಜಿ, ತೆಂಬೇರಿ, ಕಾನೆ, ಪಯ್ಯ ಇಂಥರದ್ದು ಎಲ್ಲ ಮೀನು ಎಲ್ಲ ಅಂದರೆ ಯಾವುದು ಉಳಿಲಿಲ್ಲ. ಎಲ್ಲ ಮೀನು ಸತ್ತೋಗಿದೆ. ಎಲ್ಲ ಮೀನು ಸತ್ತು ನದಿ ದಡದಲ್ಲಿ ತೇಲ್ತಾ ಇದೆ ಈಗ. ಪ್ರತಿ ಮಳೆಗಾಲದಲ್ಲಿ ಈ ಪ್ರಸ್ತುತ ಪರಿಸ್ಥಿತಿ ಎದುರಾಗ್ತಾ ಇದ್ದು ರಾಸಾಯನಿಕ ರೀತಿಯ ವ್ಯಾಜ್ಯಗಳು ನದಿಗೆ ಬಿಡುವುದರಿಂದ ಇಂತಹ ಘಟನೆಗಳು ನಡೀತಾ ಇದೆ. ಇದರಿಂದಾಗಿ ಮೀನುಗಳು ಮಾರಣ ಹೋಮವಾಗಿದೆ. ಇದೇ ರೀತಿ ಮುಂದುವರೆದಲ್ಲಿ ಮುಂದಿನ ದಿನಗಳಲ್ಲಿ ನೈಸರ್ಗಿಕ ಸಂಪತ್ತು ಕಲೆಗುಂದಿ ನಶಿಸುವ ಹಂತಕ್ಕೆ ತಲುಪುವುದರಲ್ಲಿ ಸಂಶಯವಿಲ್ಲ. ಒಟ್ಟಿನಲ್ಲಿ ವಿಷ ನೀರು ಬಿಡುವ ಕೈಗಾರಿಕೆಗಳ ಬಗ್ಗೆ ಆಡಳಿತ ವ್ಯವಸ್ಥೆ ಕ್ರಮ ಕೈಗೊಳ್ಳಬೇಕಾಗಿದೆ. ಕೃಷಿಕರ ಜೊತೆಗೆ ನದಿಯ ನೀರು ದಿನನಿತ್ಯ ಬಳಸುವವರಿಗೆ ಸಮಸ್ಯೆಯಾಗದಂತೆ ಪರಿಸರ ಕಲುಷಿತವಾಗದಂತೆ ಗಮನ ಹರಿಸಬೇಕಾಗಿದೆ. ಕರುಣಾಕರ್ ಪಡುಬಿದ್ರೆ, ದೈಜಿ ವರ್ಲ್ಡ್, 24/7.